ವನಿತೆಗೆ ರುಚಿತವು ಸಾಮದೆ ಮನವೊಲಿಸುವೆನೆಂದು ಸುಗ್ರೀವನುಗಳೆಲ್ಲ ಕಣವ ಬಯಸುವಳೆ ಕಮಮ ಲೋಕ ಸಂಚಾರಕ್ಕೆಂದು ಹೋದಂತಹ ಸಂಬಂಧರಾದಂತಹ ಚಂಡಮಂಡಲ ಬಂದು ನನ್ನಲ್ಲಿ ಹೇಳಿದಂತಹ ಮಾತನ್ನು ಕೇಳುತ್ತಿರುವಾಗ ಒಂದೊಮ್ಮೆಗೆ ಆಶ್ಚರ್ಯವಾಗುತ್ತಾ ಇದೆ. ಕದಂಬಾವರದಲ್ಲಿ ಅತಿ ಜನ್ಮೆಯಾದಂತಹ ಅವಿವಾಹಿತೆಯಾದಂತಹ ತರುಣಿಯೊಬ್ಬಳು ಚಿನ್ನದ ಉಯ್ಯಾಲೆಯಲ್ಲಿ ತೋಗುತ್ತಾ ಇದ್ದಾಳೆ ಅಣ್ಣ, ಆಕೆಯನ್ನು ನೀನು ಒರೆಸಲೇಬೇಕೆಂದು ಒತ್ತಾಯಿಸಿದ್ರು. ಒಂದು ಸಂದೇಹ ನನ್ನನ್ನು ಕಾಡುತ್ತಾ ಇದೆಯಲ್ಲ, ಚಂಡಮಂಡಲಿ ಆಕೆ ಸ್ಪಷ್ಟವಾಗಿ ಹೇಳಿದ್ದಾಳಂತೆ, ಯಾರು ಆದಿತ್ತು ದುರಮ್ಮಗೆಯನ್ನು ನನ್ನನ್ನು ಗೆದ್ದು ಒರೆಸಬೇಕೆಂದು, ಇದು ಯಾಕೆ ಎಂದು ಯೋಚನೆ ಆಗುತ್ತಾ ಇದೆಯಲ್ಲ. ಯೋಗ್ಯನಾದಂತ ವರ್ಣ ಕೈ ಹಿಡಿದು ಬಾಳಿ ಬದುಕುವಂತಹ ಈ ನಾರಿ ದುರವನ್ನು ಬಯಸುತ್ತಾಳೆ ಅನ್ನುವಾಗ ಆಶ್ಚರ್ಯವಿಲ್ಲದೆ ಮತ್ತೇನು. ಏನೇ ಇರಲಿ, ನನ್ನ ಬಗ್ಗೆ ಒಳಗೆ ಏನೊಂದು ಗೊತ್ತಿಲ್ಲ, ಅದಕ್ಕಾಗಿ ತಿಳಿಸುವವರು ಬೇಕಾಗಿದ್ದಾರೆ. ಯಾರಿದ್ದಾರೆಂದು ಯೋಚನೆ ಮಾಡುವ ಇದ್ದಾನಲ್ಲ ಸಚಿವ ಸುಗ್ರೀವ. ಸಚಿವನೇ, ವಿಶ್ವಣಿತಾಪುರದಲ್ಲಿ ಎಷ್ಟೋ ಸಮಯದಿಂದ ಇಲ್ಲಿವರೆಗೆ ಇದ್ದವನೇನು? ವಯೋವೃದ್ಧನು ನೀನಬಹುದು, ಜ್ಞಾನವೃದ್ಧನು ನೀನಬಹುದು. ಅರಸನಾದಂತ ನನಗೆ ಸಮಯಕ್ಕೆ ಸರಿಯಾಗಿ ಸೂಕ್ತ ಸಲಹೆಯನ್ನು ಕೊಡುತ್ತಿರುವ ಯೋಗ್ಯ ಮಂತ್ರಿಯವರನ್ನೇ ದೀಕ್ಷಿರಬೇಕು, ಕದಂಬಾವರಕ್ಕೆ ಹೋಗ್ಬೇಕಯ್ಯ. ನೀನು ಸಂಬಂಧಿರಾದಂತಹ ಚಂಡಮುಂಡರ ಲೋಕರೆಲ್ಲ ಸಂಚರಿಸುತ್ತಾ ಕದಂಬಾವರದ ಬಳಿಗೆ ಹೋದಾಗ ಅಲ್ಲಿ ಕನಕದ ಉಯ್ಯಾಲೆಯಲ್ಲಿ ಅತೀ ತೆಲುವೆಯಾದಂತಹ ಅವಿವಾಹಿತೆಯಾದಂತಹ ತರುಣಿಯೊಬ್ಬಳು ಉಯ್ಯಾಲೆಯಲ್ಲಿ ತೂಗುತ್ತಾ ಇದ್ದಾಳೆ ಎಂದು ಹೇಳಿದ್ದು ಮಾತ್ರವಲ್ಲ, ಅವಳನ್ನು ಮದುವೆ ಆಗಬೇಕೆಂದು ನನ್ನನ್ನು ಒತ್ತಾಯಿಸಿದರು. ನಾನು ಕೂಡ ಅವಳನ್ನು ಮದುವೆ ಆಗುವಂತಹ ತೀರ್ಮಾನಕ್ಕೆ ಬಂದಿದ್ದೇನೆ. ಸುಗ್ರೀವ, ನೀನಿಂದು ಅಲ್ಲಿವರೆಗೆ ಹೋಗಿ ನನ್ನ ಬಗ್ಗೆ ಒಳಗೆ ಸಂಧಾನ ಮಾಡಿ ಆ ಹುಡುಗಿಯ ಮನವೊಲಿಸಿ ಹೋಗು, ನಿನ್ನ ಜೊತೆಯಲ್ಲೇ ಕರೆಕೊಂಡು ಬಹು. ಏನಿದು ಅಂತ ಅರ್ಥ ಆಗುತ್ತೆ. ಹಿಂದೆಂದೂ ಕೇಳದ್ದನ್ನೇ ನಾನಿನ್ನು ಕೇಳ್ತಾ ಇದ್ದೇನೆ. ನಿರ್ಜನ ಪ್ರದೇಶವಾದಂತಹ ಅರಣ್ಯದಲ್ಲಿ ಒಬ್ಬಳೇ ಒಬ್ಬಳು ಸ್ತ್ರೀ ನಿಶ್ಚಿಂತೆ ಇದ್ದಾಳೆ. ಮಾತ್ರವಲ್ಲ, ಸೌಂದರ್ಯ ರಾಶಿ ಅಂತ ಒಬ್ಬ ವೀರ ಯೋಧನಿಗಾದರೂ ಕೂಡ ಕದಂಬವನಕ್ಕೆ ಹೋಗುವಂತಹ ಧೈರ್ಯ ಬರಲಿಕ್ಕಿಲ್ಲ. ಅಂತಲ್ಲಿ ಹೆಣ್ಣೊಬ್ಬಳಲ್ಲಿ ಇದ್ದಾಳೆ ಅಂತ ಇದ್ರೆ ಈ ಆಶ್ಚರ್ಯವು ಯೋಚನೆಯು ಹುಟ್ಟುವುದು ಸ್ವಾಭಾವಿಕವೇ. ಹಾಗಂತ ಈ ವಿಚಾರದಲ್ಲಿ ಯೋಚನೆ ಮಾಡುತ್ತಾ ಸಮಯ ಹಾಳು ಮಾಡುವುದರಲ್ಲಿ ನ್ಯಾಯವಿಲ್ಲ. ಒಡೆಯನ ಅಪ್ಪಣೆಯಂತೆ ನಡೀಬೇಕಾದ ಹೃದಯಾದವನ ಕರ್ತವ್ಯ. ರಾಜ ಪ್ರತ್ಯಕ್ಷ ದೇವತ ಅಂತಂದಿದ್ದಾರೆ. ಅಂದಮೇಲೆ ಈ ವಿಚಾರವಾಗಿ ಯೋಚನೆ ಮಾಡುವುದಲ್ಲ. ಇದರಿಂದ ಲಾಭವಿರಲಿ ನಷ್ಟವಿರಲಿ ಪುಣ್ಯವಿರಲಿ ಪಾಪವಿರಲಿ ಎಲ್ಲ ಅವನ ತಲೆ ಮೇಲೆ ಇಲ್ಲ. ನಾನು ಮಾಡಬೇಕಂತ ಕರ್ತವ್ಯವನ್ನಷ್ಟನ್ನು ಮಾಡಬೇಕು, ತಡ ಮಾಡುವುದಿಲ್ಲ, ನಡೀತೇನೆ. ಕದ ಜಮಲದಿ ಸುಗ್ರೀವ ಶುಂಭನ ಅಜ್ಜಿಯುಡೈದಿ ಮೇಲೆ ಬಂದದಂಬವನವನು ಒಂದು ಬಂದು ಸೇರಿದ್ದೇ ಕದಂಬವನಕ್ಕೆ ಏನೆಂದು ಕಾಣ್ತಾ ಇದ್ದಾನೆ. ಹಿಂದೆಂದು ಕಾಣದ್ದನ್ನೇ ನಾನೊಂದು ಕಾಣುತ್ತಾ ಇದ್ದೇನೆ. ಅದು ಆ ಕಡೆಯಲ್ಲಿ ಒಂದು ಹಾವು ಮತ್ತು ಮುಂಚೆ, ಇನ್ನೊಂದು ಕಡೆಯಲ್ಲಿ ಒಂದು ಹುಲಿ ಮತ್ತು ದನ, ಮತ್ತೊಂದು ಕಡೆಯಲ್ಲಿ ನಾಯಿ ಮತ್ತು ಬೆಕ್ಕು. ಇದೆಲ್ಲ ಒಂದಕ್ಕೊಂದು ವಿರೋಧವಾಗಿ ವರ್ತಿಸಬೇಕಂತ ಪ್ರಾಣಿಗಳು ಅನ್ಯೋನ್ಯತೆಯಿಂದ ಇದ್ದಾವೆ ಅಂತಂದ್ರೆ ಅದು ಮಾತ್ರ ಅಲ್ಲ, ಎಲ್ಲ ಕಾಲದಲ್ಲಿ ಅರಳಿ ಮಗಮಗಿಸಬೇಕಂತ ಸುಮಗಳು ಅರಳಿ ಪರಿಮಳವನ್ನು ಕೊಡ್ತಾ ಇದೆ. ಇರುವಾಗ ಇಲ್ಲಿ ಋತುಭೇದ ಇಲ್ಲ, ಮಾತ್ರವಲ್ಲ ಜಾತಿ ವೈರ ಇಲ್ಲ. ಯಾಕೆ ಹೀಗಲ್ಲ? ನನಗಾಜ್ಞೆ ಶುಂಭನದ್ದು, ಅಲ್ಲಿ ಯೋಚಿಸಿದ್ದೇನೇನೋ ಇರಬೇಕು ಅಂದಿಲ್ಲ. ಆದರೆ ಈ ಸ್ಥಳದ ಮಹತ್ವ ಅಂತ ನಾನು ಹೇಳೋದಿಲ್ಲ, ಸ್ಥಳಕ್ಕೆ ಅಂತ ಒಂದು ಮಹತ್ವ ಬರುವುದಿಲ್ಲ.
ಮಹಾ ತಪಸ್ಸುಗಳಿರುವಲ್ಲೆಲ್ಲ ಹಾಗೆ ಆಗುತ್ತದೆ. ಹಾಗಿದ್ರೆ ಇಲ್ಲಿ ಯಾರು ಇರೋದು? ಯಾಕೆ ತಲೆ ಹಾಳು ಮಾಡಿದ್ರು? ಹೇಳಿದ್ದಾನಲ್ಲ ಶುಂಭ, ಆಜ್ಞೆ ಕೊಟ್ಟಿದ್ದಾನೆ. ಅಂದ ಮೇಲೆ ಆ ಹುಡುಗಿಯಲ್ಲಿದ್ದಾಳೆ ಅಂತ ನಾನು ಕಾಣಬೇಕಾಗಿದೆ. ಹೌದಲ್ಲ, ಶಿವ ಶಿವ ಪರನವೇ ಗುರೆ ತಿರುಗುದಲೆ ನಮ್ಮ ಶುಂಭ ಕೆಟ್ಟನು ತರುಣಿಯ ಯೋಚಿಸಲು ಮನದೊಳಗೆ ಶಿವ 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 ಕಾಣುತ್ತಾ ಇದ್ದೇನ. ಕೋಟಿ ಸೂರ್ಯರು ಏಕಕಾಲದಲ್ಲಿ ಉದಯಿಸಿದ್ರೆ ಯಾವ ರೀತಿಯ ಪ್ರಕಾಶವು ಆ ರೀತಿಯಿಂದ ಪ್ರಕಾಶಿಸ್ತಾ ಇದ್ದಾಳೆ. ರಂಗದ ಉಯ್ಯಾಲೆಯಲ್ಲಿ ಅತ್ಯಾನಂದದಿಂದ ನಗನಗುತ್ತಾ ಕುಳಿತಿದ್ದಾಳೆ. ಮಹದಾನಂದವಾಗುತ್ತಾ ಇದೆ, ಮಹದಾನಂದವಾಗುತ್ತಾ ಇದೆ. ಇವಳನ್ನು ಬಂಡಿಸುವುದಕ್ಕೆ ಒಂದು ನಾಲಿಗೆ ಸಾಲ, ಸಾವಿರ ನಾಲಿಗೆಯುಳ್ಳ ಆದಿಶೇಷನ ಇರುವ ಅಸಾಧ್ಯ ಅಂತ ಹಾಗಂತ ನನಗೆ ಯೋಚನೆ ಮಾಡೋ ಹಬ್ಬದ ಮಧ್ಯವಾಗ ನಮ್ಮ ಶುಂಭ ಇವಕ್ಕೇನು ಬಯಸಿದ್ದ ಅಂತಿದ್ರೆ ಒಂದು ತೀರ್ಮಾನಕ್ಕೆ ಬಂದೇನ. ಏನೋ ಶುಂಭನ ಅವಧಿ ಆಗಿರುತ್ತೆ, ಇವಳನ್ನು ವಿವಾಹವಾಗಬೇಕು ಅಂತ ಈ ಅಭಿಪ್ರಾಯವು ಮಾಡಿದಾಗ ಇವನಿಗೆ ಕಡೆಯ ಕಾಲಕ್ಕೆ ಬಂದ ಬುದ್ಧಿಯೇ ಇರಬಹುದು ಅಂತ ಹೀಗೆ ನಾನು ಹಾಗಂತ ಇವಳನ್ನು ಬಣ್ಣಿಸ್ತಾ ಇವಳ ಯೋಗ್ಯತನ್ನು ತಿಳಿತಾ ನಾನು ಹೋಗಿ ಇರುವುದನ್ನು ಯಾಕೆ ನನಗೊಂದು ಕರ್ತವ್ಯ ಅಂತಂತಲ್ಲ ಒಡೆಯನ ಆದ್ಯ ಅಲ್ಲ ಅವನ ಅನ್ನ ಅನ್ನದ ಋಣ ಉಂಟಲ್ಲ ನನಗೆ. ಆದರೆ ಅವಳಲ್ಲಿಯೇ ವಿಚಾರವನ್ನು ತಿಳಿಸಿ ಅವಳ ಮನ ಒಲಿಸಿಕೊಂಡು ತರಬೇಕು ಅಂತ ನಮ್ಮೊಡೆಯನ ಆದ್ಯ. ಶಿವನೇ, ಇವಾಗ ಈಕೆ ಅವಳಿಗೆ ತೆತ್ತಾಳ ಸಿಕ್ಕುತ್ತಾಳ? ಏನೇನು ನಾನು ಓದುವ ಶಂಕ ಓದಿಬಿಡ್ತೇನೆ, ನಾನು ಹೇಳಬೇಕಾದನ್ನು ಹೇಳಿಬಿಡ್ತೇನೆ. ಬಾ ಜನರಿಗೆ ಕೇಳಿಲ್ಲ ಬವನು ಕರುಣೆಯು ಎಂದು ವನದಲ್ಲಿ ಕುಳಿತಿರುವುದೇ ಸನುಮದ ಬರಲಿದು ಏನೇ ಆಗಲಿ ಇವನ ಮೇಲೆ ಕರುಣಾರಸವನ್ನು ಬೀರುತ್ತೇನೆ. ಸುಗ್ರೀವ ಏಳಪ್ಪ
ದಿಟ್ಟ ಬಸವನಂತೆ ಮೈ ಉರಿ ತೆತ್ತು ನೋಡಿದ ಎತ್ತು ನೋಡಿದ ಹಾಗಿದ್ರೆ ನನಗೆ ನಿದ್ದೆ ಬಂದದ್ದಲ್ಲ, ನಿದ್ದೆ ಮಾಡುವ ಸ್ಥಳವೂ ಇದಲ್ಲ, ನಿದ್ದೆ ಮಾಡುವಂತ ಸಮಯವೂ ಇದಲ್ಲ. ಹಾಗಿದ್ರೆ ನನಗೇನಾದ್ರು ಆಕಾಶವೇ ಕಳೆದುಕೊಳ್ಳುತ್ತೆ, ಭೂಮಿಯೇ ತಲೆಕೆಳಗಾಯಿತು ಎಂಬಂತಾಗಿ ದಪ್ಪನ ನೆಲಕ್ಕೆ ಬಿದ್ದೆ. ಬಿದ್ದವನೇ ಸತ್ತೆ, ಸತ್ತವನೇ ಪುನಃ ಎದ್ದೆ. ಹಾಗಿದೆ ಶುಂಭನನ್ನು ಹೊಗಳಿದ್ದೆ, ಆಗಲೇ ಮುಗುಳ ನಗೆ ನಗಾಡಿದ್ದ. ಆ ನಗೆಯೇ ನನಗೆ ಈ ರೀತಿದ್ದಾಗೆ ಆಗಿದೆ. ಏನು ಅಪರಾಧ ಅಂತ ಆದ ಮೇಲೆ ನಾವು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಕಪೆಯನ್ನು ಯಾಚಿಸಬೇಕಾದ ನಮ್ಮ ಕರ್ತವ್ಯ. ಆದ್ದರಿಂದ ಅವಳಿಗೆ ಹೇಳಿಕೊಡ್ತೇನೆ, ವಿಚಾರವನ್ನು ಕೇಳಿಕೊಡ್ತೇನೆ. ಅಮ್ಮ ದೇವಿ ನಗಾಡಬೇಡಮ್ಮ, ಭಯ ಆಗುತ್ತದೆ, ನನಗೆ ಹೆದರಿಕೆ ಆಗುತ್ತದೆ ಅಮ್ಮ. ಹೆದರಿದೆಯಾ ಸುಗ್ರೀವ? ಹೆದರದಿರು ಹೆದರದಿರು. ಅರಣ್ಯದಲ್ಲಿ ಕುಳಿತಂತಹ ನಾರಿ ಅಬಲೆಯನ್ನು ಅರ್ಥೈಸಿಕೊಂಡರೆ ಶುಂಭ. ಯುದ್ಧದ ವಿಚಾರವನ್ನು ಚಂಡಮಂಡಲಿ ತಿಳಿಸಿದ್ದೆ. ಯುದ್ಧಕ್ಕಾಗಿ ಶುಂಭನೇ ಬರಬಹುದು ಎನ್ನುವಂತಹ ನಿರೀಕ್ಷೆಯಲ್ಲಿದ್ದವಳು ನಾನು. ಸಂಧಾನಕ್ಕಾಗಿ ನಿನ್ನನ್ನು ಕಳುಹಿಸಿದ್ದಾನೆ, ಸಂಧಾನವನ್ನೇ ಮೂಡಿದ್ದೇನೆ. ಯುದ್ಧವೇ ಬದ್ಧ ಎನ್ನುವಂತಹ ತೀರ್ಮಾನದಲ್ಲಿ ನಾನಿದ್ದೇನೆ ಸುಗ್ರೀವ. ಅದರ ಕುಲ ಕೂಡ ನನ್ನ ಸಾಕ್ಷಾತ್ಕಾರ ನಿನಗಾಗಿದೆ. ಅದೇ ರೀತಿ ಪುನರಪಿ ಬದುಕಿದ್ದಿ ಎಂದಾದಾಗ ನಿನ್ನಲ್ಲಿದ್ದಂತಹ ದೌಷ್ಟನವೆಲ್ಲವೂ ದೂರವಾಗಿ ಸಜ್ಜನ ವ್ಯಕ್ತಿ ಎನಿಸಿಕೊಂಡೆ. ಒಮ್ಮೆ ದರೆಯ ಕಡೆಗೆ ಗಮನ ಹರಿಸಿ ನೋಡು, ಮಂತ್ರ ಮಾಟ ಮಾರಣ ಮಾರಕಾದಿ ರಕ್ತಪಾತ, ಸತ್ಯ ಶಾಮನೆಯಾಗಿ ಕಂಗೊಳಿಸಬೇಕಾದಂತಹ ಭೂಮಾತೆ ಬರಡು ಬಂಜಿಯಾಗಿ ಕಣ್ಣೀರನ್ನು ಸುರಿಸುತ್ತಿದ್ದಾಳೆ. ಇದಕ್ಕೆಲ್ಲ ಕಾರಣ ಯಾರು ಅಂತ ಭಾವಿಸಿದ್ಯಾ? ನಿನ್ನ ಒಡೆಯ ಶುಂಭನೇ. ಭೂದೇವಿಯ ಕಣ್ಣೀರಿಸಬೇಕಿದ್ರೆ ದುಷ್ಟ ಸಂಹಾರ ನಡೆಯಲೇಬೇಕು. ಅದಕ್ಕಾಗಿ ಕದಂಬವನವನ್ನು ನಾನು ಆಯ್ದುಕೊಂಡಿದ್ದೇನೆ. ಮೋಹದ ಗಾಳವೊಂದನ್ನು ನಿಮ್ಮ ಶೋಳಿತಾಪುರಕ್ಕೆ ಸಿದ್ದಿದ್ದೇನೆ. ಎಲ್ಲರನ್ನು ನನ್ನ ಕಡೆಗೆ ಬರೆಸಿ ನಂತರ ಕೊಲ್ಲುವಂತಹ ತೀರ್ಮಾನದಲ್ಲಿ ನಾನಿದ್ದೇನೆ. ಸುಗ್ರೀವ ಹೋಗಿ ನಿನ್ನ ಒಡೆಯನಲ್ಲಿ ಹೇಳು, ಸಾಮಾನ್ಯ ಹೆಣ್ಣೆಂಬ ತಾತ್ಸಾರ ಬೇಡವಂತೆ. ಯುದ್ಧದ ವಿಚಾರದಲ್ಲಿ ಶುಂಭ ಬಲಾಡ್ಡೇನೆ, ಅವನ ತಮ್ಮ ನಿಶುಂಭ ಬಲಾಡ್ಡೇನೆ. ಪ್ರತ್ಯಕ್ಷ ಶಂಭುವಿನಲ್ಲಿ ಬಂದರೂ ಕೂಡ ರಣ ಕಂಜುವುದಿಲ್ಲವಂತೆ. ಇಷ್ಟು ವಿಚಾರವನ್ನು ಸ್ಪಷ್ಟವಾಗಿ ನಿನ್ನ ಒಡೆಯ ತಿಳಿಸು. ಈ ಜನ್ಮದಲ್ಲಿ ನನ್ನ ತಪ್ಪನ್ನು ಏನು ಮಾಡಿದೆ? ಯಾವುದೋ ಜನ್ಮದಲ್ಲಿ ಮಾಡಿದ ಪುಣ್ಯ ಪ್ರಭಾವದಿಂದ ನಿನ್ನನ್ನು ಕಾಣುವಂತ ಮಹಾಯೋಗ ನನ್ನ ಪಾಲಿಗೆ ಬಂತು. ಸಂತೋಷ ಪಡ್ತೇನೆ, ನನಗೆ ಪುನರ್ಜನ್ಮವನ್ನು ಕೊಟ್ಟಿದ್ದೀಯ. ನಿನ್ನಲ್ಲಿ ನಾನು ಏನೂ ಬೇಡದಿದ್ದ ತಾಯಿ, ಐಶ್ವರ್ಯದ ಆಶೆ ನನಗಿಲ್ಲ, ಅಧಿಕಾರ ಲಾಲಸೆ ನನಗಿಲ್ಲ, ಆದರೆ ನಿನ್ನಲ್ಲಿ ಬೇಡಿಕೊಳ್ಳೋದಿಷ್ಟೇ. ಹೇಳಿ ಏನು? ನಿನ್ನ ಭಕ್ತನ ಮನೆಯಲ್ಲಿ ಒಬ್ಬ ದಾಸನಾಗಿ ಹುಟ್ಟುವುದಾಗುವುದಮ್ಮ. ಈ ಕೆಟ್ಟವರ ಹೊಟ್ಟೆಯಲ್ಲಿ ಕೆಟ್ಟವರ ಸಹವಾಸ ನನಗೆ ಕೊಡಬೇಡ ತಾಯಿ. ಇದೋ ದೇವಿ ದಾಸನಾಗುವ ದೇವಿ ಸಂಗ್ರಾಮ ನಿಶ್ಚಯ ಮಾಡಲೇ ಕಾಂಗ್ರೆಸ್.
ಗಂಡ ಬಳಿದಾಳಂತ ಹೊಗಳಕೊಂಡು ಸಾಮಾನ್ಯದವನಲ್ಲ, ಗುರುವೀರ ಧೂಮ್ರಾಕ್ಷ ಅಯ್ಯವಳನ್ನು ಎಳೆದು ಚಿನ್ನ